ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ಇವತ್ತು ವಿಡಿಯೋ ಏನ್ ಬಗ್ಗೆ ಅಂತ ಹೇಳಿದ್ರೆ, ವ್ಯಾಕ್ಸಿನೇಷನ್ ಪರಲಗಳಿಗೆ ಹೆಂಗ್ ಹಾಕೋದು, ಯಾವ ತರ ಆಗ್ಬೇಕು, ಏನ್ ಯೂಸಸ್. ಸೊ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಬಿಗಿನರ್ಸ್ ಬಂದ್ಬಿಟ್ಟು ಸ್ವಲ್ಪ ಹುಷಾರಾಗಿ ವ್ಯಾಕ್ಸಿನೇಷನ್ ಏನಿದೆ ಸ್ವಲ್ಪ ನೋಡಿ ದಯವಿಟ್ಟು ತಿಳ್ಕೊಂಡು ಮಾಡಿ. ಸರಿ, ನಾನು ನಿಮ್ಗೆ ಇಲ್ಲ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಕಾಲ್ ಮಾಡಿ ನಾನು ಇನ್ನೂ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಸೊ ಹೆಂಗಂತ ಹೇಳಿದ್ರೆ ಹಂಗೆ ಹಾಕೋಕೆ ಹೋಗ್ಬೇಡಿ, ಸರಿನಾ. ಮತ್ತೆ ಏನಂತ ಹೇಳಿದ್ರೆ, ಲಾಸ್ಟ್ ಅಲ್ಲಿ ನಿಮ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಇದೆ. ಆ ಅಪ್ಡೇಟ್ ಬಂದ್ಬಿಟ್ಟು ಲಾಸ್ಟ್ ಗಂಟೆ ವಿಡಿಯೋ ನೋಡಿ. ನೀವು ಸೆಂಟ್ರಲ್ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಅಪ್ಡೇಟು. ತುಂಬಾ ಇಂಟ್ರೆಸ್ಟಿಂಗ್ ಅಪ್ಡೇಟು. ಏನಂತ ಹೇಳಿದ್ರೆ ನೀವು ಖುಷಿ ಪಡುವಂತ ಅಪ್ಡೇಟ್, ನೀವು ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತಿರೋ ಅಪ್ಡೇಟ್ ಅದು. ಸೊ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಅದಕ್ಕೆ ಆ ಅಪ್ಡೇಟ್ ನಿಮ್ಗೆ ರಿಯಲಿ ಬೇಕು ಅಂತ ಹೇಳಿದ್ರೆ ಬೇಕು, ಎಸ್ ಅಂತ ಹೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಹಾಕಿ. ಸೊ ಎಷ್ಟು ಕಮೆಂಟ್ ಬರುತ್ತೆ ಅಂತ ನೋಡಿ. ನಾನು ಆ ವಿಡಿಯೋ ಇನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ರಿವೀಲ್ ಮಾಡಿಲ್ಲ, ಸೊ ಇದ್ರಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಗಂಟೆ ಇದ್ದು ವಿಡಿಯೋ ಫುಲ್ ಆಗಿ ನೋಡಿ. ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲವ್ ಯು ಆಲ್. ಸೊ ಗೈಸ್, ಬನ್ನಿ ನಾನು ನಿಮಗೆ ಫಸ್ಟ್ ವ್ಯಾಕ್ಸಿನೇಷನ್ ತೋರಿಸ್ತೀನಿ ಹೆಂಗಿರುತ್ತೆ, ಯಾವ ವ್ಯಾಕ್ಸಿನ್ ಅಂತ. ಸೊ ಲಸೋಟಾ ವ್ಯಾಕ್ಸಿನ್ ಅಂತ ಹೇಳಿದ್ರೆ ನಿಮ್ಗೆ ಬಂದ್ಬಿಟ್ಟು ಫಾರ್ಮಸಿಯಲ್ಲಿ ಕೊಡ್ತಾರೆ, ವೆಟರ್ನರಿ ಫಾರ್ಮಸಿಯಲ್ಲಿ ಕೊಡ್ತಾರೆ. ಸೊ ನಿಮಗೆ ನಾರ್ಮಲ್ ಫಾರ್ಮಸಿಯಲ್ಲಿ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಬನ್ನಿ ಗೈಸ್ ತೋರಿಸ್ತೀನಿ. ಸೊ ನಿಮಗೆ ಎರಡು ಈ ತರ ಬಾಟಲ್ ಬರುತ್ತೆ ನಿಮ್ಗೆ. ಸೊ ನೀವು ಇಲ್ಲಿ ನೋಡ್ಕೊಬಹುದು ಚಿಕ್ಸ್ ಅಂತ ಏನಿದೆ. ಸೊ ಇದು ಬಂದ್ಬಿಟ್ಟು ಒಂದು ಚಿಕ್ಸ್ ಅಂತ ಇದೆ. ಇಲ್ಲಿ ಮೇಲೆ ಬರ್ದಿದೆ ನೋಡಿ, ಏನ್ ಬರ್ದಿದೆ ಅಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ನಾಟ್ ಫಾರ್ ಹ್ಯೂಮನ್ ಯೂಸ್, ಫಾರ್ ಆನಿಮಲ್ ಟ್ರೀಟ್ಮೆಂಟ್ ಓನ್ಲಿ. ಸೊ ಇದು ಬಂದ್ಬಿಟ್ಟು ಮೇಲೆ ನಿಮ್ಗೆ ಕಾಣಿಸ್ಬೋದು, ಚಿಕ್ಸ್ ಅಂತ ಇರುತ್ತೆ ಇದಕ್ಕೆ. ಸೊ ಇದು ಮರಿಗಳಿಗೆ ಆಗ್ಬೋದು, ಮರಿ ಅಂದ್ರೆ ಪಟ, ಒಂದ್ ಕಲ್ಲಿ ಪಟ ಆತರ ಇರೋವಾಗ ಹಾಕೊಬಹುದು. ಸೊ ಇದೆರಡು ಒಂದೇನೆ. ಏನಂತಂದ್ರೆ ಇದು ಲಿಕ್ವಿಡ್ ಬರುತ್ತೆ, ಇದು ಪೌಡರ್ ಬರುತ್ತೆ. ಸೊ ಇದರಿಂದ ಲಿಕ್ವಿಡ್ ಎತ್ತಿ ಪೌಡರ್ಗೆ, ಈ ಲಿಕ್ವಿಡ್ ಏನಿದೆ ನಿಮ್ಗೆ, ಸೊ ಅದನ್ನ ತೋರಿಸ್ತೀನಿ ನಿಮ್ಗೆ ಹಿಂಗಂತ. ಸೊ ಇದು ಬಂದ್ಬಿಟ್ಟು ಆಕ್ಚುಲಿ ವಾಟರ್ ಬರುತ್ತೆ, ಇದು ಬಂದ್ಬಿಟ್ಟು ಪೌಡರ್ ಬರುತ್ತೆ. ಸೊ ಇದರಿಂದ ಎತ್ತಿ ಇದಕ್ಕೆ ಹಾಕಿ ಶೇಕ್ ಮಾಡಿ ನಾವು ಅದನ್ನ ಹೆಂಗ್ ಹಾಕೋದು, ಅದನ್ನ ಏನೇನ್ ಮಾಡ್ಬೇಕು ಅನ್ನೋದು ನಾನು ಕ್ಲೀನ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಸೊ ಇದೇನಿದೆ, ಇದು ಸಿರೆಂಜು. ಸೊ ಸ್ವಲ್ಪ ದೊಡ್ಡದಾಗಿ ಎತ್ಕೊಳ್ಳಿ, ಯಾಕಂದ್ರೆ ಬೆಂಡಾಗಿ ಹೋಗುತ್ತೆ. ಸೊ ಇದೇನಿದೆ ನೋಡಿ, ಇದು ಬಂದ್ಬಿಟ್ಟು ವಾಟರ್ ಇರ್ತಾನೆ, ಪೌಡರ್ ಎತ್ಬೇಡಿ, ವಾಟರ್ ಎತ್ಬಿಟ್ಟು ಪೌಡರ್ಗೆ ಹಾಕಿ. ಸೊ ನೋಡಿ, ನೋಡಿರ್ಬೋದು ನೀವು, ಮಾಡಿಟ್ಕೊಂಡಿದ್ದೀನಿ. ಸೊ ಏನಂತಂದ್ರೆ ಅವಾಗ ಲೈಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ನಾನು. ಸೊ ಸ್ವಲ್ಪನೇ ಮಿಕ್ಸ್ ಮಾಡ್ತೀನಿ, ಜಾಸ್ತಿ ಏನು ಹಾಕಲ್ಲ. ಹಾಕಿದ ತಕ್ಷಣ ಶೇಕ್ ಮಾಡ್ಕೊಳ್ಳಿ. ಸೊ ಪೌಡರ್ ಏನಿರುತ್ತೆ ಲಿಕ್ವಿಡ್ ಹಾಕಂತ ಶೇಕ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಹೆಂಗಂತ ಹೇಳಿದ್ರೆ, ನೀವು ಎತ್ಕೊಂಡ್ ಬಂದಿದ ತಕ್ಷಣ ಆಗ್ಬಿಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ಸಪರೇಟ್ ಆಚೆ ಇಕ್ಕಿ ಹಾಕಕ್ಕಾಗಲ್ಲ. ಸೊ ಇದು ಬಂದ್ಬಿಟ್ಟು ರೆಫ್ರಿಜಿರೇಟರ್ ಅಲ್ಲಿ, ಫ್ರಿಜ್ ಅಲ್ಲಿ ಇಕ್ಕಿ ಯೂಸ್ ಮಾಡೋ ತರ ಇದಿದು. ಸೊ ಡೈರೆಕ್ಟ್ ಆಗಿ ಎತ್ಕೊಂಡ್ಬಂದು ಒಂದ್ ದಿವಸ ಆಚೆ ಇಕ್ಬಿಟ್ಟು ಯೂಸ್ ಮಾಡಕ್ ಹೋಗ್ಬೇಡಿ. ಇದು ಬಂದ್ಬಿಟ್ಟು ಫ್ರಿಜ್ ಅಲ್ಲಿ ಇಟ್ಟು ಎತ್ಕೊಂಡ್ ತಕ್ಷಣ ಯೂಸ್ ಮಾಡಿದ್ರೆ ಒಳ್ಳೇದು, ತುಂಬಾ ಒಳ್ಳೇದು. ಆಚೆ ಇಕ್ಕಿ ಇದ್ ಮಾಡಿದ್ರೆ ಸೊ ಅದ್ರ ಕಾನ್ಸಿಕ್ವೆನ್ಸಸ್ ಏನಿರುತ್ತೆ ನನಗೂ ಗೊತ್ತಿಲ್ಲ. ಅವ್ರು ಹೇಳಿರೋ ಪ್ರಕಾರ ಅದ್ರ ಬಂದ್ಬಿಟ್ಟು ಎತ್ಕೊಂಡು ಹೋಗಿರೋ 1 hour ಒಳಗಡೆ ನೀವು ಅಲ್ಲಿಂದ ಎತ್ಕೊಂಬರೋ ಕೂಡ ನಾವು ಐಸ್ ಪ್ಯಾಕೆಟ್ ಅಲ್ಲೇ ಎತ್ಕೊಂಬರ್ಬೇಕು. ಸೊ ಐಸ್ ಪ್ಯಾಕೆಟ್ ಅಲ್ಲೆಲ್ಲೋ ಇದ್ ಮಾಡ್ಬಿಟ್ಟಿದೀನಿ. ಸೊ ಅದರಿಂದ ಎತ್ಕೊಂಡ್ ಬಂದ್ಬಿಟ್ಟು ಶೇಕ್ ಮಾಡಿದ ತಕ್ಷಣ, ಶೇಕ್ ಮಾಡಿದ್ರಾ, ಸೊ ಇದೇ ತರ ಡ್ರಾಪರ್ ಬರುತ್ತೆ ನಿಮ್ಗೆ. ಸೊ ಈ ಡ್ರಾಪರ್ ಏನಕ್ಕೆ ಯೂಸ್ ಅಂತ ಹೇಳಿದ್ರೆ, ನಾನು ಇವಾಗ ಇದರಿಂದ ಎತ್ಕೊಳ್ಳಿ ತಿರ್ಗಾ. ಗೈಸ್, ಇದು ಬಿಗಿನರ್ಸ್ ಎಲ್ಲ ಟ್ರೈ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಸ್ವಲ್ಪ ರಿಸ್ಕ್ ಅನ್ಸ್ಬೋದು, ಮಾಡಕ್ ಗೊತ್ತಿಲ್ಲ. ಇಲ್ಲ ನಿಮ್ಗೆ ಗೊತ್ತಿರೋರು ಯಾರು ದೊಡ್ಡವ್ರು ಇದ್ರೆ ಸ್ವಲ್ಪ ಅವ್ರದ್ದು ಇದು ಕೂಡ ಕೇಳಿ ಮಾಡಿ, ಸರಿನಾ. ನಾನು ಇದು ಬಂದ್ಬಿಟ್ಟು ಯಾರಿಗೂ ಮಾಡಿದ್ರೆ ಒಳ್ಳೇದು. ಏನಕ್ಕೆ ಇದು ಮಾಡ್ಸೋದು ಅಂತ ಹೇಳಿದ್ರೆ, ನಾವು ಸೊ ಈ ಕತ್ಕಾಯಿಲೆ ಏನಿದೆ, ಆಮೇಲೆ ಸ್ವಲ್ಪ ಮೇಜರ್ ಏನೇನ್ ಪ್ರಾಬ್ಲಮ್ಸ್ ಇದೆ, ಅದರಿಂದ ಸ್ವಲ್ಪ ಇದಾಗಿರುತ್ತೆ, ತುಂಬಾ ಜಲ್ದಿ ಅಟ್ಯಾಕ್ ಆಗಲ್ಲ ಇದಕ್ಕೆ. ಸೊ ಮೇನ್ ರೀಸನ್ ನಾವು ಹಾಕೋದಕ್ಕೆ ಅದೇ ಕಾರಣ ಇದೆ ಇದನ್ನ, ಸರಿನಾ. ತುಂಬಾ ಜನ ಅನ್ಕೊಂಡಿರ್ತೀರಾ ಬರೀ ಮೆಡಿಸಿನ್ ಬಗ್ಗೆನೇ ವಿಡಿಯೋ ಮಾಡ್ತಾ ಇದೀನಿ ಅಂತ. ಗೈಸ್, ನನ್ಗೆ ಗೊತ್ತಿರೋದು ನಾನು ವಿಡಿಯೋ ಮಾಡ್ತೀನಿ, ಯಾಕಂದ್ರೆ ತುಂಬಾ ಜನ ಇದ್ರ ಬಗ್ಗೆ ಗೊತ್ತಿರಲ್ಲ. ಇದೆಲ್ಲ ನಿಮ್ ತಿಳ್ದಿಟ್ಕೊಂಡ್ರೆ ನಿಮ್ಗೆ ಒಳ್ಳೇದಲ್ಲ. ಇದು ಯಾರು ಹೇಳ್ಕೊಡಲ್ಲ, ನನ್ಗೆ ಗೊತ್ತಿರೋಷ್ಟು ನಾನು ನಿಮ್ಗೆ, ಯಾಕಂದ್ರೆ ನೀವು ಸಪೋರ್ಟ್ ಮಾಡ್ತಾ ಇದೀರಾ, ನನ್ಗೆ ಆಗಿರೋಷ್ಟು ನಿಮ್ಗೆ ನನ್ಗೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದೀನಿ, ಪ್ಲಸ್ ನಿಮ್ಗೆ ಹೆಲ್ಪ್ಫುಲ್ ಆಗಿರೋ ಕಂಟೆಂಟ್ ಕೊಡ್ತಾ ಇದೀನಿ. ನಿಮ್ಗೆ ಡ್ರಾಪರ್ ಈ ತರನು ಬರುತ್ತೆ, ಸೊ ಆ ತರನು ಬರುತ್ತೆ. ನಾನು ಇದನ್ನ ಎತ್ಕೊಂತ ಇದ್ದೀನಿ, ಸ್ಟೇಷನರಿ ಇದ್ರಲ್ಲಿ ಸಿಗುತ್ತೆ ನಿಮ್ಗೆ ಇದು. ಸೊ ತಿರ್ಗಾ ಅದನ್ನ ಇದ್ರಲ್ಲಿ ಹಾಕಿ, ನೀರೇನಿದೆ ಅದ್ರಲ್ಲಿ ಹಾಕಿ. ಸೊ ನೋಡಿ, ನಿಮ್ಗೆ ಇಷ್ಟ ಇರ್ಬೋದು.
ಸೊ ನಾನು ಒಬ್ಬನೇ ಇರೋದ್ರಿಂದ ಹೆಂಗ್ ಹಾಕೋದಂತ ನಾನು ನಿಮ್ಗೆ ತೋರ್ಸಕ್ ಆಗಲ್ಲ ಅದನ್ನ ಹಿಡ್ದಿ. ಸೊ ಹೆಂಗ್ ಹಾಕ್ಬೇಕಂತ ಹೇಳಿದ್ರೆ, ಇದನ್ನ ಒಬ್ಬರ ಕೈಯಲ್ಲಿ, ನಿಮ್ ಫ್ರೆಂಡ್ ಕೈಯಲ್ಲಿ ಪಾಳೆಲ್ಲ ಇಟ್ಕೊಂಡು ಒಂದ್ ಸೈಡ್ ಇಂದ ಅದ್ರದ್ದು ಕಣ್ಣು, ಒಂದ್ ಸೈಡ್ ಕಣ್ಣಲ್ಲಿ ಹಿಂಗ್ ಎತ್ತಿ ಬರೀ ಒಂದ್ ಡ್ರಾಪ್ ಅಷ್ಟೇ ಹಂಗೆ ಇಕ್ಕಿ, ಸ್ವಲ್ಪ ಹೊತ್ತು ಅದು ಇದಾಗಿದ ತಕ್ಷಣ ಸ್ವಲ್ಪ ಹೊತ್ತು ಇಕ್ಕಿ, ತಿರ್ಗಾ ಮೂಗಲ್ಲಿ ಒಂದು ಎಲ್ಕುನ ಗಂಟ ಒಂದೇ ಡ್ರಾಪ್, ಬರೀ ಒಂದೇ ಸೈಡ್ ಆಗ್ಬೇಕು, ಒಂದೇ ಕಣ್ಣಿಗೆ ಒಂದೇ ಮೂಗ್ ಹಾಕ್ಬೇಕು, ಒಂದೇ ಸೈಡು. ಸೊ ಹಿಂಗ ಹಾಕಿ ಎಲ್ಕುನ ಗಂಟ ಇಕ್ಕೊಂಡು 1 ಅವರ್ ಬಿಸಿಲಲ್ಲಿ ಬಿಟ್ಬಿಡಿ. ಎಲ್ಲಾ ಪರಲಗಳಿಗೆ ಒಂದೇ ಒಂದು ಡ್ರಾಪ್ ಹಾಕೊಬೇಕು, ಸ್ವಲ್ಪ ಅಷ್ಟೇ ಡ್ರಾಪ್. ಇದಕ್ಕೆ ಹಾಕಿ ಸ್ವಲ್ಪ ಬಿಸಿಲಲ್ಲಿ ಬಿಟ್ಬಿಟ್ರೆ, ಸೊ ಒಂದ್ ದಿವಸ ಅಂದ್ರೆ ಇದು ಹಾಕಿದ್ಮೇಲೆ ನೀವು ಟಕ್ಕ ನೀರ್ ಕೊಡ್ಬೇಡ್ದು, ತಿರ್ಗಾ ಒಂದು 2 ಅವರ್ಸ್ 3 ಅವರ್ಸ್ ಗಂಟ ನೀರು ಫೀಡ್ ಏನು ಕೊಡ್ಬೇಡಿ. ಇದೆ. ಸೊ ಇದು ಬಂದ್ಬಿಟ್ಟು ಇದನ್ನ ಫಾಲೋ ಮಾಡ್ಬೇಕಾಗತ್ತೆ ನೀವು. ಮತ್ತೆ ಇದ್ರದ್ದು ಯೂಸಸ್ ಕೂಡ ನಾನು ನಿಮ್ಗೆ ಹೇಳಿದೀನಿ. ಇನ್ನ ನಿಮ್ಗೆ ಈ ತರ ಕಂಟೆಂಟ್ ನಾನು ಕೊಡ್ತಾ ಇರ್ತೀನಿ ಗೈಸ್. ಸೊ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ತರ ಸಪೋರ್ಟ್ ತೋರಿಸ್ತಾ ಇರಿ. ನಿಮ್ಗೆ ಇನ್ನೂ ಈ ತರ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಂತ ಹೇಳಿದ್ರೆ, ನಿಮ್ಗೆ ತುಂಬಾ ಹತ್ರದಲ್ಲೇ ನಿಮ್ಗೆ ಒಂದು ಗಿವ್ ಅವೇ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರ್ಯಾರು ಲಾಸ್ಟ್ ಗಂಟ ನೋಡಿದೀರಾ ಅವ್ರಿಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ನಾನು ಇನ್ಸ್ಟಾಗ್ರಾಮ್ ಅಲ್ಲೂ ರಿವೀಲ್ ಮಾಡಿಲ್ಲ, ಫಸ್ಟ್ ಈ ಯೂಟ್ಯೂಬ್ ಚಾನಲ್ ಯಾರು ನೋಡಿದೀರಾ ಅವ್ರಿಗೆ ರಿವೀಲ್ ಮಾಡ್ತಾ ಇರೋದು. ಸೊ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಲವ್ ಯು ಆಲ್ ಗೈಸ್. ಸೊ ಬರೀ ಇದ್ರಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿರೋರಿಗೆ ಫಸ್ಟ್ ಗೊತ್ತಾಗುತ್ತೆ. ಸೊ ಟಕ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಪ್ರೀತಿಯ ಶಿವರಾಜ್ಗೆ ಯಾವಾಗ್ಲೂ ಇದೇ ತರ ಸಪೋರ್ಟ್ ಮಾಡ್ತಾ. ಲವ್ ಯು ಆಲ್ ಗೈಸ್.